ಜಗತ್ತಿನ ಯಾವುದೇ ಮೂಲೆಯಲ್ಲಿ ಏನೇ ಅನಾಹುತ ಆದರೂ ಅಲ್ಲಿ ಡಾಕ್ಟರ್, ಪೊಲೀಸ್, ಆರ್ಮಿ, ಸ್ವಯಂ ಸೇವಕರು ಇವರೆಲ್ಲರೂ ಕೂಡ ಸೂಪರ್ ಹೀರೋಗಳ ಥರ ಕಾಣ್ತಾರೆ. ಆದರೆ ಅದೇ ರೀತಿ ಎಲ್ಲ ಸಂದರ್ಭದಲ್ಲಿ ತಂದೆ, ತಾಯಿ, ಅಣ್ಣ, ಅಕ್ಕ, ತಮ್ಮ, ತಂಗಿ, ಮಕ್ಕಳು ಎಲ್ಲರನ್ನ ಬಿಟ್ಟು ಜಗತ್ತಿಗೆ ಏನಾಗ್ತಾ ಇದೆ ಅನ್ನೋದನ್ನು ತಿಳಿಸ್ಬೇಕು ಅಂತ ತಮ್ಮ ಜೀವವನ್ನು ಕೂಡ ಲೆಕ್ಕಕ್ಕೆ ಇಡದೆ ಸುದ್ದಿ ಮಾಡಿ ಜಗತ್ತಿಗೆ ಜಾಗೃತಿ ಮೂಡಿಸೋ ಜರ್ನಲಿಸ್ಟ್ಗಳು ಮಾತ್ರ ಯಾವತ್ತೂ ಸೂಪರ್ ಹೀರೋಗಳಾಗಿ ನಿಮ್ಮ ಕಣ್ಣಿಗೆ ಕಾಣಿಸೋದೇ ಇಲ್ಲ ಅಲ್ವಾ?